ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಕೆಮ್ಮು ನೆಗಡಿಗೆ ಸಂಬಂಧಪಟ್ಟ ಹಾಗೆ ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಹೋಮ್ ರೆಮಿಡಿನ ಮಾಡ್ಕೋಬಹುದು ಅಂತಂದೇಳಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ತುಂಬ ಕಡಿಮೆ ಸಮಯದಲ್ಲಿ ನೀವು ಹೋಮ್ ರೆಮಿಡಿನ ಮಾಡ್ಕೋಬಹುದು. ತುಂಬಾ ಈಸಿ ಇದೆ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಳಿ. ಕೆಮ್ಮು ನೆಗಡಿಯ ನಂತರ ಬರೋದು ನೆಗಡಿಗೆ ಉಪಶಮನ ಮಾಡಿಕೊಳ್ಳದೇ ಇದ್ದರೆ ಕೆಮ್ಮು ಖಂಡಿತವಾಗಲು ತುಂಬ ದಿನಗಳ ಕಾಲ ಕಾಡುವುದು. ಕೆಮ್ಮು ಬಹಳ ದುಷ್ಟ ರೋಗ. ಕೆಮ್ಮಿನ ರೋಗವನ್ನು ನಿರ್ಲಕ್ಷ್ಯ ಮಾಡುವುದರಿಂದ ಅನೇಕ ರೀತಿಯ ಕೆಟ್ಟ ರೋಗಗಳು ಉದ್ಭವವಾಗುತ್ತದೆ. ನೆಗಡಿ, ಕೆಮ್ಮು, ಗಂಟಲು ಒಂದೇ ರೀತಿಯ ರೋಗಗಳು. ಹಾಗಿದ್ರೆ ಬನ್ನಿ ಯಾವ ರೀತಿ ನಾವು ಮನೆಯಲ್ಲೇ ಹೋಮ್ ರೆಮಿಡಿನ ಮಾಡ್ಕೋಬಹುದು ಕೆಮ್ಮು ಮತ್ತು ನೆಗಡಿಗೆ ಅಂತಂದೇಳಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. 10 ರಿಂದ 11 ಹೋಮ್ ರೆಮಿಡಿ ಇವೆ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಳಿ. ಮೊದಲದಾಗಿ ಅನಾನಸ್ ಹಣ್ಣನ್ನು ಆಗಾಗ್ಗೆ ಸೇವಿಸುವುದರಿಂದ ಗಂಟಲು ನೋವು ಕಡಿಮೆ ಆಗುವುದು. ಎರಡನೇದಾಗಿ ಅಮೃತ ಬಳ್ಳಿಯ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ತಿನ್ನುವುದರಿಂದ ಕೆಮ್ಮು ನೆಗಡಿ ಕಡಿಮೆ ಆಗುವುದು. ಮಕ್ಕಳಿಗೆ ತುಂಬಾ ಉಪಯುಕ್ತವಾಗಿದೆ. ಇವಾಗ ಮೂರನೇದಾಗಿ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಳ್ಳೋಣ ಬನ್ನಿ. ತುಳಸಿ ರಸ, ಕರಿಮೆಣಸಿನ ಪುಡಿಯನ್ನು ಬೆರೆಸಿ ಆಗಾಗ್ಗೆ ಸೇವಿಸುವುದರಿಂದ ಕೆಮ್ಮು ಕಡಿಮೆಯಾಗುವುದು. ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಬೇಗ ಕಡಿಮೆ ಆಗುತ್ತೆ. ಇವಾಗ ನಾಲ್ಕನೇದಾಗಿ ಬೇಕೆನಿಸಿದಾಗ ತಾಜಾ ಬೆಣ್ಣೆಯನ್ನು ಸೇವನೆ ಮಾಡುವುದರಿಂದ ಸಹ ಕೆಮ್ಮು ಬರುವುದಿಲ್ಲ. ಬೆಣ್ಣೆ ತಿನ್ನುವುದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವು ಮಕ್ಕಳು ಬೆಣ್ಣೆನೇ ತಿನ್ನೋದಿಲ್ಲ, ಆದಷ್ಟು ಮಕ್ಕಳಿಗೆ ತಿಳಿ ಹೇಳಿದಾಗ ತಿನ್ನುತ್ತಾರೆ. ಇವಾಗ 5ನೇದಾಗಿ ಯಾವ ರೀತಿ ಇದೆ ಅಂತಂದೇಳಿ ತಿಳ್ಕೊಳ್ಳೋಣ. ಸಣ್ಣ ಮಕ್ಕಳಿಗೆ ಕೆಮ್ಮು ಬಂದಾಗ ಕತ್ತಿ ಹಾಲನ್ನು ತಂದು ಕುಡಿಸುವುದರಿಂದನೂ ಕಡಿಮೆ ಆಗುವುದು. ಇವಾಗ ಕತ್ತಿ ಹಾಲೇ ಸಿಗೋಲ್ಲ, ಸಿಕ್ಕಾಗ ಈ ರೀತಿ ಮಕ್ಕಳಿಗೆ ಕೊಡಿ, ತುಂಬ ಬೇಗ ಕಡಿಮೆ ಆಗುತ್ತೆ. ಕೆಮ್ಮು ನೆಗಡಿ ಬರೋದಿಲ್ಲ. ಆದಷ್ಟು ಸ್ವಲ್ಪ ವರ್ಷ ಮಟ್ಟಿಗಾದ್ರೂ ಕೆಮ್ಮು ನೆಗಡಿ ಬರೋದಿಲ್ಲ. ಇವಾಗ 6ನೇದಾಗಿ ಯಾವ ರೀತಿ ಇದೆ ಅಂತಂದೇಳಿ ತಿಳ್ಕೊಳ್ಳೋಣ. ಓಮಿನ ಕಾಳು ಮತ್ತು ಮೆಂತೆ ಬೆರೆಸಿ ಕಷಾಯವನ್ನು ತಯಾರಿಸಿ ನೀವು ಸಿದ್ಧಪಡಿಸಿದ ಕಷಾಯಕ್ಕೆ ಸ್ವಲ್ಪ ಜೇನುತುಪ್ಪ ಬೆರೆಸಿ ಕುಡಿಯೋದ್ರಿಂದ ಕೆಮ್ಮು ದೂರವಾಗುವುದು. ಹಾಗೆ ವಿಳೆದೆಲೆ, ಕಾಳುಮೆಣಸು, ಉಪ್ಪು ಬೆರೆಸಿ ಅಗಿಯೋದ್ರಿಂದ ಕೆಮ್ಮು ದೂರವಾಗುವುದು. ಕೆಮ್ಮು ಕಡಿಮೆ ಆಗಬೇಕಂದರೆ ದೊಡ್ಡಪತ್ರೆ ಉಪ್ಪು ಬೆರೆಸಿ ಸೇವಿಸುವುದರಿಂದನೂ ಸಹ ಕೆಮ್ಮು ಬೇಗ ಕಡಿಮೆ ಆಗುತ್ತದೆ. ಇವಾಗ 7ನೇದಾಗಿ ಯಾವ ರೀತಿ ಇದೆ ಅಂತಂದೇಳಿ ತಿಳ್ಕೊಳ್ಳೋಣ. ಲವಂಗ ಮತ್ತು ಅರಳು ಉಪ್ಪು ಬೆರೆಸಿ ಬಾಯಲ್ಲಿ ಇಟ್ಟುಕೊಂಡು ಚಪ್ಪರಿಸುವುದರಿಂದ ನೆಗಡಿ, ಕೆಮ್ಮು ಕಡಿಮೆ ಆಗುತ್ತದೆ. ಕೆಲವು ಮಕ್ಕಳಿಗೆ ಈ ಥರ ಕೊಟ್ಟರೆ ತಿನ್ನೋದಿಲ್ಲ, ತಿಳಿ ಹೇಳಿದಾಗ ಅವರು ಈ ರೀತಿ ತಿಂದರೆ ಬೇಗ ಕಡಿಮೆ ಆಗುತ್ತೆ. ಬನ್ನಿ ಆಗಿದ್ರೆ ಇವಾಗ 8ನೇದಾಗಿ ಯಾವ ರೀತಿ ಇದೆ ಅಂತಂದೇಳಿ ತಿಳಿದುಕೊಳ್ಳೋಣ. ದೀರ್ಘಕಾಲದಿಂದ ನೆಗಡಿ, ಕೆಮ್ಮು ರೋಗದಿಂದ ನೆರಳುವವರು ಬೆಳ್ಳುಳ್ಳಿ ರಸವನ್ನು ಪ್ರತಿನಿತ್ಯ ಸೇವಿಸುವುದರಿಂದ ಬೇಗ ಗುಣಮುಖವಾಗುವುದು. ಇವಾಗ 9ನೇದಾಗಿ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋಣ. ಅರಿಶಿನ ಪುಡಿ, ರಾಗಿ ಹಿಟ್ಟು ಬೆರೆಸಿ ಕೆಂಡದ ಮೇಲೆ ಹಾಕಿಕೊಂಡು ಹೊಗೆಯನ್ನು ತೆಗೆದುಕೊಳ್ಳುವುದರಿಂದ ಸಹ ಕೆಮ್ಮು ನೆಗಡಿ ದೂರವಾಗುವುದು. ಈ ಹೋಮ್ ರೆಮಿಡಿ ಕೆಲವರಿಗೆ ಗೊತ್ತಿಲ್ಲ, ತುಂಬ ಹಳೆ ಕಾಲದ ರೆಮಿಡಿ ಇದು. ಆಗಿನ ಕಾಲದಲ್ಲಿ ಹೀಗೆ ಮಾಡ್ತಾ ಇದ್ರು. ಇವಾಗ 10ನೇದಾಗಿ ಯಾವ ರೀತಿ ಇದೆ ಅಂತಂದೇಳಿ ತಿಳಿದುಕೊಳ್ಳೋಣ. ಕಿತ್ತಳೆ ರಸಕ್ಕೆ 1 ಚಿಟಿಕೆ ಉಪ್ಪು, ಜೇನುತುಪ್ಪ ಬೆರೆಸಿ ಕುಡಿಯೋದ್ರಿಂದ ಕೆಮ್ಮು ತುಂಬ ಬೇಗ ಕಡಿಮೆ ಆಗುತ್ತದೆ. ಇವಾಗ ಕೊನೆಯದಾಗಿ 11, ಇದು ತುಂಬಾ ಯೂಸ್ಫುಲ್ ಇದೆ, ಮಿಸ್ ಮಾಡದೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಸಿ ಮೂಲಂಗಿಯನ್ನು ತುರಿದು ಅದರ ತುರಿಗೆ ಸ್ವಲ್ಪ ಲಿಂಬೆ ರಸ ಸೇರಿಸಿ ತಿನ್ನುವುದರಿಂದ ಕೆಮ್ಮು ನೆಗಡಿ ತುಂಬ ಬೇಗ ಕಡಿಮೆ ಆಗುತ್ತದೆ. ಗಮನಿಸಬೇಕಾದ ಕೆಲವು ಅಂಶಗಳು ಇವೆ, ತಿಳಿದುಕೊಳ್ಳೋಣ ಬನ್ನಿ. ಜೇನುತುಪ್ಪವನ್ನು ಅನೇಕ ಔಷಧಗಳ ತಯಾರಿಕೆಯಲ್ಲಿ ಬಳಸುವರು. ತರಕಾರಿ, ಸಾಂಬಾರ್ ಪದಾರ್ಥಗಳು, ಎಲೆಗಳಲ್ಲಿ ಉತ್ಕೃಷ್ಟವಾದ ಜೀವಸತ್ವಗಳು ಇರುವುದು. ದೇಹದಲ್ಲಿ ರೋಗಗಳನ್ನು ನಿವಾರಿಸಲು ಉತ್ಕೃಷ್ಟವಾದ ಜೀವಸತ್ವಗಳು ಬೇಕೇ ಬೇಕು. ಅವು ದೇಹದ ರಚನೆ, ಬೆಳವಣಿಗೆಯಲ್ಲಿ ಸಹಕಾರಿ ಎನಿಸುವುದು. ನೆಗಡಿಯನ್ನು ನಿವಾರಿಸಲು ದೇಹದಲ್ಲಿ ಉಷ್ಣತೆಯನ್ನು ಹೆಚ್ಚಿಸಿಕೊಳ್ಳಬೇಕು, ಆಗ ನೆಗಡಿ, ಕೆಮ್ಮು ಕಡಿಮೆ ಆಗುವುದು. ಇದು ಹೋಮ್ ರೆಮಿಡಿ ಮಾತ್ರ. ಹೆಚ್ಚಿನ ಕೆಮ್ಮು ನೆಗಡಿಗಾಗಿ ಡಾಕ್ಟರನ್ನು ಸಂಪರ್ಕಿಸುವುದು ಉತ್ತಮ. ಇದು ತಾತ್ಕಾಲಿಕವಾಗಿ ಕಡಿಮೆ ಆಗುತ್ತದೆ. ಮನೆಯಲ್ಲಿ
ಬೇಗ ಮಾಡ್ಕೋಬೋದು ಹೋಮ್ ರೆಮಿಡಿನ. ತುಂಬಾ ಯೂಸ್ಫುಲ್ ಇದೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿದ್ದಾರೆ ಅವರಿಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ ಹಾಗೂ ಹೋಮ್ ರೆಮಿಡಿ ಒಂದಿಗೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.